ಹಲೋ ಎಲ್ರಿಗೂ ನಮಸ್ಕಾರ. ನೋಡಿ, ಕೇಬಲ್ಲು ಸುಮಾರು ಕಡೆ ಡ್ಯಾಮೇಜ್ ಆಗಿದೆ. ಏನಕ್ಕೆ ಈ ರೀತಿ ಡ್ಯಾಮೇಜ್ ಆಗಿದೆ ಅಂದ್ಬಿಟ್ಟು ಮುಂದೆ ಹೇಳ್ತೀನಿ ಬನ್ನಿ. ನೋಡಿ, ಅಲ್ಲೊಂದು ಕಡೆ ಡ್ಯಾಮೇಜ್ ಆಗಿದೆ, ಇಲ್ಲಿಯೂ ಡ್ಯಾಮೇಜ್ ಆಗಿದೆ, ಮತ್ತು ಇನ್ನೂ ಸುಮಾರು ಕಡೆ ಆಗಿದೆ. ಏನಕ್ಕೆ ಈ ರೀತಿ ಡ್ಯಾಮೇಜ್ ಆಗಿದೆ ಅಂದರೆ, ಇದ್ರ ಒಳಗಡೆ ಪ್ಲಾಸ್ಟಿಕ್ ಪೈಪ್ ಬಿಟ್ಟಿದ್ದಾರೆ 2 ಇಂಚ್ದು. ಅದಕ್ಕೆ ಈ ರೀತಿ ಮೋಟರ್ ಎಳೆದಾಗ ಡ್ಯಾಮೇಜ್ ಆಗಿರೋದು. ಇದರಲ್ಲಿ HDP ಪೈಪು ಒಳಗಡೆ ಬೋರ್ ಒಳಗಡೆ ಬಿಟ್ಟಿರೋದು 12.5 HP ಮೋಟರು, 25 ಸ್ಟೇಜ್ ಪಂಪು ಬಿಟ್ಟಿರೋದು, 2 ಇಂಚ್ ಪ್ಲಾಸ್ಟಿಕ್ ಪೈಪ್ ಬಿಟ್ಟಿರೋದು. ಈ ರೀತಿ ಟ್ಯಾಕ್ಟ್ರಲ್ಲಿ ಎಳೆದಾಗ ಸುತ್ಕೊಂಡು ಆ ಕೇಬಲ್ಗಳು ಡ್ಯಾಮೇಜ್ ಆಗಿರೋದು. ಅದಕ್ಕೆ ಈ ಸತಿ ರೋಲ್ ಜಿಪ್ನ ತರಿಸಿ ಆಮೇಲೆ ಬಿಡ್ತಾ ಇರೋದು. V6 ಮೋಟ್ರು ಬಿಡ್ತಾ ಇರೋದು, 2 ಇಂಚ್ ಪೈಪು ಪ್ಲಾಸ್ಟಿಕ್ ಪೈಪು ಬಿಡ್ತಾ ಇರೋದು. ನೋಡಿ, ಈ ರೀತಿ ಸೇಫ್ಟಿಯಾಗಿ ಬಿಡ್ಕೋಬೇಕು. ಮೋಟ್ರನ್ನ ಸೇಫ್ಟಿಯಾಗಿ ಎತ್ಕೋಬೋದು, ಏನೂ ಡ್ಯಾಮೇಜ್ ಆಗಲ್ಲ. ಈ ರೀತಿ ಕೆಲಸ ಮಾಡಿದ್ರೆ ನೀವು ಟ್ಯಾಕ್ಟ್ರಲ್ಲಿ ಎಳೆದಾಗ ಏನಾಗುತ್ತೆ ಅಂದರೆ ಕೇಬಲ್ ಉಚ್ಕೊಂಡು ಕಟ್ಟಾಗೋದು, ಡ್ಯಾಮೇಜ್ ಆಗೋದು, ಸುಮಾರು ಪ್ರಾಬ್ಲಮ್ಗಳು ಬರುತ್ತೆ. ನೋಡಿ, ಈ ರೀತಿ ಈಸಿಯಾಗೆ ಮೋಟ್ರ್ ಪಂಪ್ನ ಒಳಗಡೆ ಬಿಟ್ಬಿಟ್ಟು ಈಸಿಯಾಗಿ ಕೆಲಸ ಮಾಡ್ಬೋದು. ಟ್ರ್ಯಾಕ್ಟ್ರಲ್ಲಿ ಎಳಿತಾ ಇರುವಾಗ ಏನಾಗುತ್ತೆ ಅಂದರೆ, ಒಂದು 400 ಅಡಿ ದೂರ ಇರುತ್ತೆ, ಆ ಪೈಪ್ನ ಎಳ್ಕೊಂಡು ಹೋಗ್ತಾ ಇರುತ್ತೆ ಟ್ಯಾಕ್ಟ್ರು. ಸಡನ್ಲಿ ಮೋಟ್ರ್ ಬಂದಾಗ ನಿಲ್ಲಿಸಿ ಅನ್ನೋ ಅಷ್ಟರಲ್ಲಿ ಮೂವ್ ಮಾಡಿಬಿಟ್ರೆ ಮೋಟ್ರ್ ಕಟ್ಟಾಗಿ ಬೋರ್ ಒಳಗಡೆ ಬಿದ್ದೋಗುತ್ತೆ. ಅದಕ್ಕೆ ಸೇಫ್ಟಿಯಾಗಿ ಇವಾಗ ರೋಲ್ ಜಿಪ್ಗಳು ಬಂದಿದೆ, ಸೇಫ್ಟಿಯಾಗಿ ಕೆಲಸ ಆಗುತ್ತೆ, ಏನೂ ಪ್ರಾಬ್ಲಮ್ ಆಗೋಲ್ಲ. ನಾವು ಆ ಟ್ಯಾಕ್ಟ್ರ್ ಅವ್ರಿಗೆ ಎಳೀರಿ ನಿಲ್ಲಿಸಿ ಅನ್ನೋ ಅಷ್ಟರಲ್ಲಿ ಈಸಿಯಾಗಿ ಕೆಲಸ ಆಗುತ್ತೆ, ಕಣ್ಮುಂದೆ ನಿಧಾನಕ್ಕೆ ಕೆಲಸ ಆಗುತ್ತೆ. ನೋಡಿ, 600 ಅಡಿ ಇಳಿಸಿರೋದು ಹಸ್ತಿ ಪೈಪು. ನೋಡಿ, ನೀರು ಚೆನ್ನಾಗಿ ಹೊಡಿತಾ ಇದೆ. ಇದೇ ರೀತಿ ಹೆಚ್ಚಿನ ವಿಡಿಯೋ ಹಾಕ್ತಾ ಇರ್ತೀನಿ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ.